ನಾವು ಈ ಒಂದು ವಿಡಿಯೋದಲ್ಲಿ ಪತ್ರಿಕೆ ಒಂದು ಅಂದರೆ ಇ ವಿ ಎಸ್ ಅನ್ನು ಬಿಡಿಸುವಂಥ ಪ್ರಯತ್ನ ಮಾಡೋಣ. ತುಂಬ ಸಿಂಪಲ್ ಆಗಿ ನಿಮಗೆ ಯಾವ ರೀತಿಯಾಗಿ ಕೀ ಆನ್ಸರ್ಸ್ ಬರುತ್ತೆ ಅಂತ ಹೇಳ್ತೇನೆ. ಬಟ್ ಇವು ಅಧಿಕೃತ ಕೀ ಆನ್ಸರ್ ಅಲ್ಲ, ಸೊ ಇವು ರೆಫರೆನ್ಸಿಗೋಸ್ಕರ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ನೋಡಿ. 150 ದ್ರವ್ಯರಾಶಿಯುಳ್ಳ ಚೆಂಡನ್ನು ಬ್ಯಾಟ್ನಿಂದ ಹೊಡೆದಾಗ ಅದು 3 ಮೀಟರ್ ಪರ್ ಸೆಕೆಂಡ್ ಜವದೊಂದಿಗೆ ಚಲಿಸುತ್ತೆ. ಹಾಗಾದರೆ ಚೆಂಡಿನ ಆವೇಗ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ 0.45 ಕೆ ಜಿ ಮೀಟರ್ ಪರ್ ಸೆಕೆಂಡ್ ಆಗುತ್ತೆ. ಸೊ ಇದು ಮೊದಲನೇದಕ್ಕೆ ಸರಿಯಾದ ಉತ್ತರ. ಇನ್ನು ಕಾರ್ಪೆಟ್ನಲ್ಲಿರುವ ಧೂಳಿನ ಕಣಗಳನ್ನು ಕಾರ್ಪೆಟ್ ಬಡಿಯುವ ಮೂಲಕ ತೆಗೆಯಲಾಗುತ್ತದೆ. ಇಲ್ಲಿ ಬಳಸುವಂಥ ಭೌತಶಾಸ್ತ್ರದ ನಿಯಮ ಯಾವುದು ಅಂತ ಕೇಳಿದ್ದಾರೆ. ಸೊ ಅಲ್ಲಿ ಧೂಳಿನ ಕಣಗಳು ಏನಾಗಬೇಕು ಅಂತ ಹೇಳಿದ್ರೆ, ಆ ಕಾರ್ಪೆಟನ್ನು ನಾವು ಮೂವ್ ಮಾಡಿದಾಗ ಆ ಕಾರ್ಪೆಟಿನ ಧೂಳಿನ ಕಣಗಳು ಮಾತ್ರ ಚಲಿಸ್ತವೆ. ಕಾರ್ಪೆಟ್ ಮೂವ್ ಆದಾಗ ಧೂಳಿನ ಕಣಗಳು ಅಲ್ಲೇ ಉಳ್ಕೊಳ್ತವೆ, ಹಾಗಾಗಿ ಅವು ಕದಲ್ತವೆ, ನಿಮ್ಗೆ ಗೊತ್ತಿದೆ. ಸೊ ಹಾಗಾಗಿ ಇದು ಇನರ್ಷಿಯಾ ಅಂತ ಏನು ಬರುತ್ತೆ ಅದು ಸರಿಯಾದ ಉತ್ತರ. ನ್ಯೂಟನ್ನ ಒಂದು ಚಲನೆಯ ಮೊದಲನೇ ನಿಯಮ, ಲಾ ಆಫ್ ಇನರ್ಷಿಯಾ ಅಥವಾ ಜಡತ್ವ ನಿಯಮ. ಧೂಳು ಹಾಗೇ ಇರ್ತದೆ. ಸೊ ನಾನು ಹೇಳುವಂಥದ್ದನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ, ಈ ಕಾರ್ಪೆಟ್ ಮೇಲಿರುವಂಥ ಧೂಳು ಅಲ್ಲೇ ಇರುತ್ತೆ. ಬಟ್ ಅದು ನಾವು ಕಾರ್ಪೆಟನ್ನು ಮೂವ್ ಮಾಡಿದಾಗ ಆ ಧೂಳು ಅಲ್ಲೇ ಇದ್ದು ಅದರ ಒಂದು ಕಂಟಿನ್ಯೂಸ್ ಸ್ಟೇಟ್ ಆಫ್ ರೆಸ್ಟಲ್ಲಿರುತ್ತೆ. ಸೊ ಹಾಗಾಗಿ ನ್ಯೂಟನ್ ಫಸ್ಟ್ ಲಾ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ಪ್ರಶ್ನೆ ನೋಡಿ. 2 ಕೆ ಜಿ ದ್ರವ್ಯರಾಶಿಯುಳ್ಳ ವಸ್ತುವು ಭೂಮಿಯ ಕಡೆಗೆ ಆಕರ್ಷಿಸಲ್ಪಡುವಂಥ ಬಲ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ 19.6 ನ್ಯೂಟನ್ ಆಗುತ್ತೆ. ಇನ್ನು ಒಬ್ಬ ಬಾಲಕನು 10 ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಚಲಿಸುತ್ತಿರುವ ಮೇರಿಗೋ ರೌಂಡ್ನಲ್ಲಿ ಸವಾರಿ ಮಾಡುತ್ತಿದ್ದಾನೆಂದರೆ ಬಾಲಕನು ಏನು ಮಾಡ್ತಾ ಇದ್ದಾನೆ ಅಂತಂದರೆ, 10 ಕಿಲೋಮೀಟರ್ ಪರ್ ಸೆಕೆಂಡ್ ವೇಗದಲ್ಲೇ ಹೋಗ್ತಾ ಇದ್ದಾನೆ ಅಂದಾಗ ವೇಗೋತ್ಕರ್ಷದೊಂದಿಗೆ ಅವನು ಚಲನೆಯನ್ನು ಮಾಡ್ತಾ ಇದ್ದಾನೆ ಅಂತ ಅಂದ್ಕೋಬೇಕು. ಇನ್ನು ಬೆಳಕಿನ ಪತ ಒಂದು ಪ್ರತಿಫಲನಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಕೇಳಿದರೆ, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರುತ್ತೆ. ಆ್ಯಂಗಲ್ ಆಫ್ ರಿಫ್ಲೆಕ್ಷನ್ ಇಸ್ ಈಕ್ವಲ್ ಟು ಆ್ಯಂಗಲ್ ಆಫ್ ರಿಫ್ರಾಕ್ಷನ್. ಸೊ ಇದು ನಿಮ್ಗೆ ಗೊತ್ತಿರಲಿ, ಸರಿಯಾದ ಉತ್ತರ ಆಪ್ಷನ್ 3. ಇನ್ನು ವಿದ್ಯುತ್ ಆವೇಶ ಗೊತ್ತಿದೆ ನಿಮಗೆ, ಕೂಲಾಂಬ್ ಅಂತ ನಾವು ಕರಿತೀವಿ. ವಿದ್ಯುತ್ ಆವೇಶವನ್ನು ಕೂಲಾಂಬಿಂದ ಹೇಳ್ತೇವೆ, ಅದರ ಒಂದು ಮೂಲಮಾನ. ಹಾಗೆ ಗೃಹಗಳಲ್ಲಿ ವಿದ್ಯುತ್ ಬಳಕೆಯನ್ನು ಕಡಿಮೆ ಮಾಡಲು ನಾವು ಬಳಸುವಂಥ ಗೃಹೋಪಕರಣಗಳು ಯಾವ್ಯಾವುದು ಅಂತ. ಸೊ ಯಾವುದು ವಿದ್ಯುತ್ತನ್ನು ಕಡಿಮೆ ಮಾಡಲಿಕ್ಕೆ, ಯಾವುದು ಕಡಿಮೆ ಶಕ್ತಿಯನ್ನು ಸೆಳೆಯುತ್ತದೆಯೋ, ಯಾವುದು ಕಡಿಮೆ ಶಾಖವನ್ನು ಉತ್ಪತ್ತಿ ಮಾಡುತ್ತದೆ, ಯಾವುದು ಅಧಿಕ ವೋಲ್ಟೇಜ್ ಕೆಲಸ ಮಾಡುತ್ತೋ, ಯಾವುದು ಹೆಚ್ಚು ವಿದ್ಯುತ್ತನ್ನು ಸೆಳೆಯುತ್ತೋ. ಸೊ ನೋಡಿ, ಹೆಚ್ಚು ವಿದ್ಯುತ್ತನ್ನು ಸೆಳೆಯುವುದನ್ನು ಮಾಡಬಾರದು, ಅಥವಾ ವೋಲ್ಟೇಜ್ ಜಾಸ್ತಿ ಇರೋದನ್ನು ಕೂಡ ತಪ್ಪು. ಸೇವ್ ಆಗಬೇಕಪ್ಪ ಅಂತ ಹೇಳಿದ್ರೆ ನೋಡಿ, ಕಡಿಮೆ ಶಕ್ತಿಯನ್ನು ಸೆಳಿಬೇಕು. ಜೊತೆಗೆ ಕಡಿಮೆ, ಇದಕ್ಕಿಂತಲೂ ಕೂಡ ಬೆಸ್ಟ್ ಆನ್ಸರ್ ಅಂದರೆ ಕಡಿಮೆ ಶಾಖವನ್ನು ಉತ್ಪತ್ತಿ ಮಾಡಬೇಕು. ಅಂದರೆ ಈ ಒಂದು ಬಲ್ಬ್ಗಳಲ್ಲಿ ಉಷ್ಣಾಂಶ ಹೆಚ್ಚಾದಂತೆಲ್ಲ ಅದು ವೋಲ್ಟೇಜ್ ಜಾಸ್ತಿ ತಗೊಳ್ಳುತ್ತೆ. ಹಾಗಾಗಿ ನಾವು ಶಾಖವನ್ನು ಕಡಿಮೆ, ಈಗ ನೋಡಿ CFL ಬಲ್ಬಲ್ಲಿ ಯಾವುದೇ ಕಾರಣಕ್ಕೂ ಶಾಖ ಇರೋದಿಲ್ಲ. ಸೊ ಹಾಗಾಗಿ ಅದು ಕಡಿಮೆ ಪ್ರಮಾಣದಲ್ಲಿ ವಿದ್ಯುತ್ತನ್ನು ಬಳಸ್ಕೊಳ್ಳುತ್ತೆ. ಇನ್ನು ಮುಂದಿನ ಪ್ರಶ್ನೆ. ಒಬ್ಬ ವ್ಯಕ್ತಿ 40 ಸೆಂಟಿಮೀಟರ್ಗಿಂತ ಅಧಿಕ ದೂರದಲ್ಲಿರುವಂಥ ವಸ್ತುಗಳನ್ನು ಮಾತ್ರ ನೋಡಲು ಶಕ್ತನು, ಆತನ ದೋಷ ಪರಿಹಾರಕ್ಕೆ ಆತನಿಗೆ ಸೂಚಿಸುವಂತಹ ಸಾಮರ್ಥ್ಯ, ಮಸೂರದ ಸಾಮರ್ಥ್ಯ ಕೇಳಿದರೆ ಇದಕ್ಕೆ -2.5 ಡಿ ಅಂತ ಹೇಳ್ಬೋದು. ಇನ್ನು ಕೃತಕ ಪರಿಸರ ವ್ಯವಸ್ಥೆಗೆ ಒಂದು ಉದಾಹರಣೆ ಕೇಳಿದರೆ, ಇದಕ್ಕೆ ಅರಣ್ಯ ಇದು ನ್ಯಾಚುರಲ್ಲು ಬರಲ್ಲ, ಸಾಗರ ನ್ಯಾಚುರಲ್ಲು, ಹುಲ್ಲುಗಾವಲು ನ್ಯಾಚುರಲ್ಲು. ಸೊ ಮೃಗಾಲಯ ಬರುತ್ತೆ, ಮೃಗಾಲಯದಲ್ಲಿ ನಾವು ಸಾಕಿರೋದ್ರಿಂದ ಅದು ಕೃತಕ ಪರಿಸರ. ಇನ್ನು 4ನೇ ಪೋಷಣ ಸ್ತರದಲ್ಲಿರುವ ಶಕ್ತಿಯ ಪ್ರಮಾಣ 8 ಕಿಲೋ ಜೌಲ್ ಆದರೆ ಉತ್ಪಾದಕ ಹಂತದಲ್ಲಿ ದೊರಕುವ ಶಕ್ತಿಯ ಪ್ರಮಾಣ ಕೇಳಿದರೆ, ಸೊ 4ನೇ ಸ್ತರದಲ್ಲಿರೋದು 8 ಕಿಲೋ ಜೌಲ್ ಆದರೆ ಒಂದು ಉತ್ಪಾದಕರ ಹಂತದಲ್ಲಿ ಎಷ್ಟು ಸಿಗುತ್ತೆ ಅಂದರೆ 8000 ಕಿಲೋ ಜೌಲ್. ಅದು ಅಲ್ಲಿ ಹೋಗ್ಬಿಟ್ಟು ಏನಾಗುತ್ತೆ, 8 ಕಿಲೋ ಜೌಲ್ ಆಗುತ್ತೆ. 8000 ಇದ್ದಿದ್ದು 8 ಆಗುತ್ತೆ, ಓಕೆನಾ. ನೆಕ್ಸ್ಟು, ವಾಯುಮಾಲಿನ್ಯದ ಮೊದಲ ದುರಂತ ಎಲ್ಲಿ ನಡೀತು, ದೊಡ್ಡ ದುರಂತ ಅಂತ ಹೇಳಿದರೆ ಲಂಡನ್ ಸ್ಮಾಗ್ ಅಂತ ಹೇಳ್ಬೋದು. ಇನ್ನು ಅಮೃತ ದೇವಿ ಬಿಷ್ಣೋಯ್ ಅವರು ಈ ಮರವನ್ನು ಉಳಿಸಲು ತಮ್ಮ ಪ್ರಾಣ ತ್ಯಾಗ ಮಾಡಿದರು, ಯಾವುದು ಅಂದರೆ ಕ್ರೇಜಿ ಮರ ಅಂತಕ್ಕಂಥದ್ದು. ಇನ್ನು ಜೀವನದ ಸಿಬ್ಬಂದಿ ಎಂದು ಕರೆಯಲಾಗುವ ಜೈವಿಕ ಅಣು ಯಾವುದು ಅಂತ. ಸೊ ಇದಕ್ಕೆ ಸರಿಯಾದ ಉತ್ತರ ಜೈವಿಕ ಅಣು ಕಾರ್ಬೋಹೈಡ್ರೇಟ್ಗಳು ಅಂತ ಹೇಳ್ಬೋದು. ಅಂದರೆ ಈ ಆಹಾರದ ಪ್ರಮುಖ ಘಟಕಗಳಲ್ಲಿ ಬರುತ್ತೆ, ಇದು ಜೀವನದ ಸಿಬ್ಬಂದಿ ಅಂತಲೇ ನಾವು ಅದಕ್ಕೆ ಹೇಳ್ತೇವೆ. ಅತಿ ಹೆಚ್ಚು ಶಕ್ತಿಯನ್ನು ಕೊಡೋದು ಕಾರ್ಬೋಹೈಡ್ರೇಟ್ಗಳು. ಹಾಗೆ ದೇಹದಲ್ಲಿ ವಿಟಮಿನ್ ಎ ಕೊರತೆಯಿಂದ ಏನಾಗುತ್ತೆ, ಇರುಳುಗಣ್ಣು ಉಂಟಾಗುತ್ತೆ, ನೈಟ್ ಬ್ಲೈಂಡ್ನೆಸ್ ಅಂತ ನಾವು ಕರಿತೀವಿ, ನಿಮಗೆಲ್ಲ ಗೊತ್ತಿದೆ. ಇದು ಹೆಚ್ಚುವರಿ ಪ್ರಮಾಣದಲ್ಲಿ ನೀರಿನಲ್ಲಿರುವಂಥ ಈ ಕೆಳಗಿನ ಯಾವ ಲವಣ ಹಲ್ಲುಗಳ ಮೇಲೆ ಹಳದಿ ಅಥವಾ ಕಂದು ಬಣ್ಣದ ಕಲೆಯನ್ನು ಉಂಟು ಮಾಡುತ್ತೆ ಅಂತ ಕೇಳಿದರೆ ಫ್ಲೋರಿನ್ ಅಂಥೇಳಿ. ಇದು ನೀರಲ್ಲಿ ಹೆಚ್ಚಾದರೆ ಹಲ್ಲಿನ ಬಣ್ಣ ಕಂದು ಬಣ್ಣಕ್ಕೆ ತಿರುಗುತ್ತೆ. ಹಾಗೆ ಕ್ಯಾಶಿಯೋರ್ಕರ್ ರೋಗ ಯಾವುದರ ಕೊರತೆಯಿಂದ ಬರುತ್ತೆ ಕೇಳಿದರೆ ಪ್ರೋಟೀನಿನ ಕೊರತೆಯಿಂದ ಕ್ಯಾಶಿಯೋರ್ಕರ್ ಬರುತ್ತೆ. ಇನ್ನು ICBN ಇದರ ವಿಸ್ತೃತ ರೂಪ ಇಂಟರ್ನ್ಯಾಷನಲ್ ಕೋಡ್ ಆಫ್ ಬಟಾನಿಕಲ್ ನಾಮಕ್ಲೇಚರ್
ಅಂತೇಳಿ ಕರಿತೀವಿ. ಅಂದರೆ ಈಗ ನಮ್ಮಲ್ಲಿ ಬಳಸುವಂಥ ಭಾಷೆ ಬೇರೆ ಕಡೆ ಇರೋದಿಲ್ಲ, ಅವರಿಗೆ ನಾವು ಏನು ಮಾಡ್ತೀವಪ್ಪ ಅಂತಂದರೆ ಒಂದು ಇಂಟರ್ನ್ಯಾಷನಲ್ ನೇಮಿಂಗಲ್ಲಿ ಬಟಾನಿಕಲ್ ನೇಮ್ ಅಂತಿರುತ್ತೆ. ಹಾಗಾಗಿ ಇನ್ನು ದೇಹದಲ್ಲಿ ಅತಿ ದೊಡ್ಡ ಗ್ರಂಥಿ ಯಕೃತ್, ನಿಮಗೆಲ್ಲ ಗೊತ್ತಿದೆ ಈ ಯಕೃತ್ ದೊಡ್ಡ ಗ್ರಂಥಿ. ಸೊ ಸಾಕಷ್ಟು ಬಾರಿ ಇದನ್ನು ನಿಮಗೆ ವಿಡಿಯೋ ಕ್ಲಾಸ್ಗಳಲ್ಲಿ ಹೇಳಿದ್ದೀನಿ. ಇನ್ನು ಜಠರದಲ್ಲಿ ಕ್ಲೋರಿನ್ ಆಮ್ಲದ ಅನುಪಸ್ಥಿತಿಯಲ್ಲಿ ಕಾರ್ಯನಿರ್ವಹಿಸುವಂಥ ಕಿಣ್ಣ ಪಿಪ್ಸಿನ್ ಅಂತ ಹೇಳಿ ಕರಿತೀವಿ. ಸೊ ಇದು ವಿತೌಟ್ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಇಲ್ಲ ಅಂದರೆ ಅದು ಅಲ್ಲಿ ಕೆಲಸ ಮಾಡುತ್ತೆ. ಇನ್ನು ಅಂಗಾಂಶಗಳಿಗೆ ಶಕ್ತಿ ಸ್ಥಿತಿಸ್ಥಾಪಕತ್ವ ಮತ್ತು ನಮ್ಯತೆಯನ್ನು ಒದಗಿಸುವ ನಾರಿನ ಅಂಶ ಯಾವುದಪ್ಪ ಅಂತಂದರೆ ಸರಿಯಾದ ಉತ್ತರ ಅಡಿಪೋಸ್ ಅಂಗಾಂಶ. ಅಲ್ಲಿ ಒಂದು ಕೃತಕವಾಗಿ ಶೇಖರಣೆ ಆಗಿರ್ತಕ್ಕಂತಹ ಅಂದರೆ ಓವರ್ ಇರತಕ್ಕಂತಹ ಒಂದು ಗ್ಲೂಕೋಸ್ ಗ್ಲೈಕೋಜನಲ್ಲಿ ಸೇವ್ ಆಗಿರುತ್ತೆ, ಅದು ನಮಗೆ ಶಕ್ತಿಯನ್ನು ತಂದುಕೊಡುತ್ತೆ, ಬೊಜ್ಜು ಅಂತ ಏನು ಕರಿತೀವಿ. ಹಾಗೆ ಲಡಾಖ್ನಲ್ಲಿ ಪ್ಯೂಗಾ ಕಣಿವೆ, ಲಡಾಖ್ನಲ್ಲಿರುವ ಪ್ಯೂಗಾ ಕಣಿವೆ ಯಾವುದಕ್ಕೆ ಒಂದು ಈಗ ವಿವಿಧ ವಿದ್ಯುತ್ ಉತ್ಪಾದನೆಗೆ ಸೂಕ್ತವಾಗಿದೆ ಯಾವುದು ಅಂತ ಹೇಳಿದರೆ ನೋಡಿ, ಇದು ಭೂಗರ್ಭ ಉಷ್ಣಶಕ್ತಿ. 8ನೇ ತರಗತಿಯಲ್ಲಿ ಪಾಠ ಇದೆ, ಅಂದರೆ 10ನೇ ತರಗತಿಯಲ್ಲಿ ಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳು ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳಲ್ಲಿ ನೀವು ನೋಡ್ಬೋದು ಭೂಗರ್ಭ ಉಷ್ಣಶಕ್ತಿಯನ್ನು ಬಳಸ್ಕೊಳ್ಳೋದು, ಅದನ್ನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಭೂಗರ್ಭ ಉಷ್ಣಶಕ್ತಿ ಸರಿಯಾದ ಉತ್ತರ. ಇನ್ನು ಒತ್ತಡದ ಚಿಕಿತ್ಸೆಗಾಗಿ ಬಳಸುವ ಔಷಧಿಗಳ ಮಾರ್ಗ ಯಾವುದು ಅಂದರೆ ಖಿನ್ನತೆ ಶಮನಕಾರಿ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಅಲ್ಲಿ ಒಂದು ಮೆಂಟಲ್ ಸ್ಟ್ರೆಸ್ ಇದ್ದರೆ ಆ ಒಂದು ಔಷಧಿಯನ್ನು ಬಳಸ್ತಾರೆ. ನೈಸರ್ಗಿಕ ಅನಿಲ ಪೆಟ್ರೋಲ್ ಮತ್ತು ಕಲ್ಲಿದ್ದಲು ಈ ವಿಧದ ಇಂಧನದ ಗುಂಪಿಗೆ ಸೇರಿದೆ. ಇವೆಲ್ಲವೂ ಕೂಡ ಫಾಸಿಲ್ ಫ್ಯೂಯಲ್ಸ್, ಹಾಗಾಗಿ ಪಳೆಯುಳಿಕೆ ಇಂಧನ ಅಂತ ಕರಿಬೋದು. ತುಂಬ ವರ್ಷಗಳು ತಗೊಳ್ತವೆ ಟೈಮು, ಹಾಗಾಗಿ ಅವು ಬೇಗ ಮುಗಿದು ಹೋಗ್ತವೆ ಅಂತಲೇ ಹೇಳ್ಬೋದು. ಇನ್ನು ಅಯೋಡೆಕ್ಸ್ನಲ್ಲಿ ಅತಿ ಹೆಚ್ಚು ಬಳಸಲಾಗುವಂಥ ರಾಸಾಯನಿಕ ಔಷಧ ಅಂದರೆ ಮೀಥೈಲ್ ಸ್ಯಾಲಿಸಿಲೇಟ್ ಅಂಥೇಳಿ ಇದನ್ನು ಅಯೋಡೆಕ್ಸ್ನಲ್ಲಿ ಬಳಸ್ತಾರೆ. ನೆಕ್ಸ್ಟು, ಪರಿಸರ ವಿಜ್ಞಾನ ಅಧ್ಯಯನದಲ್ಲಿ ಸೃಜನಾತ್ಮಕ ವ್ಯಕ್ತಿಗೆ ಇದು ಉದಾಹರಣೆಯಲ್ಲ ಅಂತ ಇದೆ. ಸೃಜನಾತ್ಮಕ ಕಾದಂಬರಿಗಳ ಓದುವಿಕೆ ಅದು ಸೃಜನಶೀಲತೆ ಅಲ್ಲ ಅಂತ ಹೇಳ್ಬೋದು. ಕಾದಂಬರಿ ಓದಿದ ತಕ್ಷಣ ಸೃಜನಶೀಲತೆ ಅಂತ ಹೇಳಲಿಕ್ಕಾಗಲ್ಲ. ತೇಪೆ ಚಿತ್ರಗಾರಿಕೆ ತಯಾರಿಕೆ, ಕೈಗೊಂಬೆ ಪ್ರದರ್ಶನ ಮತ್ತು ಪ್ರದರ್ಶನ ಕಲೆ ಇವೆಲ್ಲವೂ ಸೃಜನಶೀಲತೆಗೆ ಉದಾಹರಣೆಗಳು. ಇನ್ನು ಪರಿಸರ ವಿಜ್ಞಾನ ಕಲಿಕೆಯಲ್ಲಿ ವೀಕ್ಷಣೆ ಮೂಲಕ ಕಲಿಕೆಯ ಹಿಂದಿರುವ ಪ್ರಮುಖ ಪರಿಕಲ್ಪನೆ ಅಂತ ಕೇಳಿದರೆ ತನ್ನ ಅನುಭವಗಳ ಮೂಲಕ ಜ್ಞಾನದ ಸಂರಚನೆ ಮತ್ತು ಪುನರಚನೆ. ಸರಿಯಾದ ಉತ್ತರ ಸ್ನೇಹಿತರೆ. ಹಾಗೆಯೇ ಪರಿಸರ ಅಧ್ಯಯನ ಬೋಧನೆಗೆ ಬಳಸುವಂತಹ ಬೋಧನಾ ವಿಧಾನಗಳಲ್ಲಿ ಪ್ರಾಮುಖ್ಯತೆ ಪಡೆದಿರುವುದು ಯಾವುದು ಅಂತ ಕೇಳಿದರೆ ವಿದ್ಯಾರ್ಥಿಗಳನ್ನು ಗುಂಪಿನಲ್ಲಿ ಒಗ್ಗೂಡಿಸಿ ಕಾರ್ಯನಿರ್ವಹಿಸುವಂಥ ಅವಕಾಶ, ಪ್ರಾಜೆಕ್ಟ್ ವರ್ಕ್ ಅಂತ ಏನು ಕೊಡ್ತೀವಿ. ಸೊ ಅದು ಇಲ್ಲಿ ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡೆದಿದೆ. ಇನ್ನು ಪರಿಸರ ಅಧ್ಯಯನ ಬೋಧನೆಯಲ್ಲಿ ನಾವು ಮೌಲ್ಯಗಳನ್ನು ಅಳವಡಿಸಬೇಕು ಯಾಕೆ ಅಂತ ಕೇಳಿದರೆ, ಸೊ ಮೌಲ್ಯಗಳನ್ನು ಯಾಕೆ ಅಳವಡಿಸಬೇಕು ಅಂದರೆ ಪರಿಸರ ಅಧ್ಯಯನ ಕಲಿಕೆಯು ಪ್ರಮುಖವಾಗಿ ಮಗುವಿನ ಭಾವನಾತ್ಮಕ ವಲಯದ ಮೇಲೆ ಗಮನ ಕೇಂದ್ರೀಕರಿಸುತ್ತೆ, ಹಾಗಾಗಿ ಅಲ್ಲಿ ಮೌಲ್ಯಗಳನ್ನು ಅಳವಡಿಸಬೇಕು. ಇನ್ನು ಪರಿಸರ ವಿಜ್ಞಾನ ಅಧ್ಯಯನದಲ್ಲಿ ಬೋಧನೆ ಕಲಿಕೆಯಲ್ಲಿ ಸಾಮಾನ್ಯವಾಗಿ ಬಳಸುವಂಥ ಪ್ರಶ್ನಾತಂತ್ರ ಯಾವುದು ಅಂತ ಕೇಳಿದರೆ, ಅಂದರೆ ಅವಧಾನವನ್ನು ಕೇಂದ್ರೀಕರಿಸಲಿಕ್ಕೆ, ಬೋಧನೆ ಕಡೆಗೆ ಮಕ್ಕಳನ್ನು ಅವಧಾನವನ್ನು ಸೆಳೆಯಲಿಕ್ಕೆ ಏನು ಮಾಡ್ತೀವಿ, ನಾವು ಕ್ವಶನ್ಸನ್ನು ಕೇಳ್ತೀವಿ. ಇದನ್ನು ಕೂಡ ಸಾಕಷ್ಟು ಬಾರಿ ನಿಮ್ಗೆ ಹೇಳಿದ್ದೀನಿ, ಪ್ರಶ್ನೆ ಕೇಳ್ತಾ ಇದ್ದರೆ ಮಕ್ಕಳು ಗಮನವನ್ನು ಕೊಡ್ತಾರೆ, ಇಲ್ಲ ಅಂದರೆ ಅವರದೇ ಆದ ಲೋಕದಲ್ಲಿ ಇರ್ತಾರೆ. ಇನ್ನು ವಿಜ್ಞಾನ ಶಿಕ್ಷಕರು ಮಕ್ಕಳಿಗೆ ಮಾನವನ ದೇಹದ ರೂಪರೇಖೆಗಳನ್ನು ನೀಡಿ ಅದರಲ್ಲಿ ಜೀರ್ಣಾಂಗ ವ್ಯೂಹವನ್ನು ರಚಿಸಲು ಸೂಚಿಸುವರು. ಈ ಪ್ರಕ್ರಿಯೆಯ ಮುಖ್ಯ ಉದ್ದೇಶ ಅಲ್ಲಿ ಏನು ಮಾಡ್ತಾರೆ ಅಂತಂದರೆ ಜೀರ್ಣಾಂಗ ವ್ಯೂಹ ಎಲ್ಲಿ ಬರುತ್ತೆ ಏನು ಅನ್ನೋದನ್ನು ಮಕ್ಕಳಿಗೆ ತಿಳಿಸುವಂಥ ಪ್ರಯತ್ನ ಶಿಕ್ಷಕರು ಮಾಡ್ತಾ ಇದ್ದಾರೆ. ಅದರ ಉದ್ದೇಶ ಏನಂತ ಕೇಳಿದರೆ ಚಿತ್ರರಚನೆಯ ಮೂಲಕ ಕಲಿಯುವವ ಸಂಗತಿಯ ಬಗ್ಗೆ ಹೊಂದಿರುವಂಥ ಅಂಶವನ್ನು ಹೊರತೆಗಿತಕ್ಕಂಥದ್ದು. ಓಕೆನಾ? ಸೊ ಇದು ಸರಿಯಾದ ಉತ್ತರ ಆಗುತ್ತೆ. ಸೊ ಇದಿಷ್ಟು ಇ ವಿ ಎಸ್ಗೆ ಸಂಬಂಧಪಟ್ಟಂಥ ಉತ್ತರಗಳು. ಇವುಗಳ ವಿವರಣೆಯನ್ನು ಮತ್ತು ಯಾವ ರೀತಿ ಹಿಂದಿನ ಕ್ವಶನ್ ಪೇಪರ್ಗೂ ಈ ಕ್ವಶನ್ ಪೇಪರ್ಗೂ ಒಂದಷ್ಟು ಮಾಹಿತಿಗಳು ಟ್ಯಾಲಿ ಆಗಿದೆ, ಯಾವ ರೀತಿ ನೆಕ್ಸ್ಟ್ ಎಕ್ಸಾಮ್ಗೆ ನೀವು ಓದಬೇಕು, ಮತ್ತು ಈಗೊಂದು ಖುಷಿ ವಿಚಾರ ಏನಪ್ಪ ಅಂದರೆ ಪ್ರತಿ 6 ತಿಂಗಳಿಗೊಮ್ಮೆ 6 ಮಂತ್ಸಿಗೆ ಒಂದ್ಸರಿ ನಿಮಗೆ ಮತ್ತೆ ಟಿ ಇ ಟಿಯನ್ನು ಕರೀತಾರೆ. ಸೊ ನಿರಾಶೆ ಆಗೋದು ಬೇಡ. ಈಗ ಓದಿರತಕ್ಕಂಥದ್ದು ಶಾರ್ಟ್ ಪೀರಿಯಡಲ್ಲಿ ನೀವು ಓದಿದ್ರಿ, ಸಾಕಷ್ಟು ಜನ ಪತ್ರಿಕೆ 1 ಮ್ಯಾಥ್ಸ್ ಕಷ್ಟ ಇತ್ತು ಅಂತ ಹೇಳಿದ್ರಿ. ಸೊ ಇಟ್ಸ್ ಓಕೆ, ಪ್ರಯತ್ನ ಖಂಡಿತ ಇದೇ ಥರನೇ ಮುಂದುವರಿಸಿ, ನಿಮಗೆ ಶುಭವಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು. ನಿಮ್ಮಲ್ಲಿ ಏನಾದರೂ ಗೊಂದಲ ಇತ್ತು ಈ ಆನ್ಸರ್ಸಿಗೆ ಅಂದರೆ ಕಮೆಂಟ್ ಮಾಡಿ. ನನಗೆ ಏನಾದರೂ ಮತ್ತೆ ಬೇರೆ ಪ್ರೂಫ್ ಸಿಕ್ಕು ಅಥವಾ ಉತ್ತರಗಳು ಚೇಂಜ್ ಅನಿಸಿದರೆ ಅಧಿಕೃತಕ್ಕೆ ಈ ಆನ್ಸರ್ ಬರೋಷ್ಟರೊಳಗೆ ನಾನು ಅದನ್ನು ಕಮೆಂಟಲ್ಲಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಈ ಒಂದು ಆನ್ಸರ್ಸ್ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ತಿಳಿಸಿದ್ರೆ ಥ್ಯಾಂಕ್ ಯು ಸೋ ಮಚ್. ಬಾಯ್ ಬಾಯ್.